ಜಡ ಮತ್ತು ಚೇತನ ಕಾರ್ಮೋಡದ ಹೆಡೆ ಮಿಂಚಿನ ನಾಲಿಗೆ ಸಿಡಿಲಿನ ವಿಷದಂತ ಮಾತೇ ಇಲ್ಲದ ಬಿಗಿತುಟಿ ಕಣ್ಣಿನ ಕ್ರೋಧಕ್ಕೆ ದಿಗ್ಭ್ರಾಂತ ನನ್ನ ನಾಶಕ್ಕೆ ಏನಿದು ನಡೆದಿದೆ ಯಾರದು ಹುನ್ನಾರ ದಿಕ್ಕು ತೋಚದಿದೆ ಕಗ್ಗತ್ತಲೆ ಇದೆ ಕಾಣೆ ನನ್ನ ಜನರ ಭಾಷೆಯ ಮರವಿದೆ ನೆನಪಿನ ಬೇರಿದೆ ಅನುಭವವೇ ರೆಂಬೆ ಶಬ್ದಗಳೇ ಎಲೆ ಅರ್ಥವೇ ಫಲಗಳು ಉಳಿದೇನನ್ನು ನಂಬೆ ತೋರಕ್ಕೆ ಪರದೆಯ ಹರಿದು ಹರಿದು ಸತ್ಯ ಕಾಣಲಿಲ್ಲ ಬಿಡಿಸಿ ಬಿಡಿಸಿ ಈರುಳ್ಳಿಯ ಹೃದಯ ಅಲ್ಲಿ ಇರಲೇ ಇಲ್ಲ ಪದರ ಪದರವು ಈರುಳ್ಳಿಯ ಮಗು ಬೇಕಾದದ್ದೇನು ಅದರ ಆತ್ಮವನ್ನು ಎಷ್ಟು ಹುಡುಕಿದರೂ ಪಡೆಯಲಾರೆ ನೀನು ಪದರ ಎಸೆಯುತ್ತ ಆತ್ಮ ಹುಡುಕುವ ನಿನಗೆ ತಿಳಿಯಲಿಲ್ಲ ಈರುಳ್ಳಿಯ ತನ ಅದರಲ್ಲೇ ಇದೆ ಇನ್ನೆಲ್ಲೂ ಇಲ್ಲ ಬಿರುಗಾಳಿಯ ಕೈ ಹನಿಗಳ ಚಾಟಿ ಮಿಂಚಿ ಕುಡುಕಿದನು ಮಳೆರಾಯ ನೋಡಿ ನೆಕ್ಕನು ಬೆಂಕಿಯ ಅಂಗಿಯ ತೊಡುವ ನನ್ನ ಪ್ರಾಯ ಪ್ರೀತಿಯ ಬೆಂಕಿಯ ಅಂಗಿಯ ತೊಟ್ಟರೂ ನನ್ನ ಸುಡಲೇ ಇಲ್ಲ ಏನು ಅನಿಸಿತೋ ನನ್ನ ಕಡೆಗವನು ಎಸೆದ ಆಲಿಕಲ್ಲ ಭಾಷೆಯ ಮರವನ್ನು ಬುಡಮೇಲಾಗಿಸಿ ಮೌನದಲ್ಲಿ ಉಡಿವೆ ಅರ್ಥ ನನಗೇಕೆ ಪದ ನನಗೇಕೆ ಪದಾರ್ಥವಾಗಿ ಬಿಡುವೆ ಚೈತನ್ಯಕ್ಕೂ ಒಂದು ಕಾಲವಿದೆ ಜಡಕ್ಕೂ ಒಂದು ಕಾಲ ಅವುಗಳು ಒಂದು ಇನ್ನೊಂದಾಗುವ ಕಾಲವೇ ಅನಂತ ಕಾಲ ಜಡವು ಚೇತನವೇ ಚೇತನ ಜಡವೇ ಯಾವುದು ಮೊದಲಿತ್ತು ಭಾಷೆ ಹುಟ್ಟಿಸುವ ಆಸೆಯು ಹುಟ್ಟಿ ಯಾವುದು ತೊದಲಿತ್ತು ಭಾಷೆಯ ಬಿಟ್ಟು ಬದುಕಲ ಸಾಧ್ಯ ಎನ್ನುವ ನಮ್ಮ ಈ ಸ್ಥಿತಿಗೆ ಕಾರಣ ಹುಡುಕಿದರೆಲ್ಲೂ ಸಿಕ್ಕದು ಇಂತಹ ದುರ್ಗತಿಗೆ ದುರ್ಗತಿಯನ್ನೇ ಸದ್ಗತಿಯನ್ನಲ್ಲೂ ಹುಡುಕಿದ್ದೇವೆ ಕಾರಣ ಮೂಲದಲ್ಲಿದ್ದ ಅದು ನಾನೆಂದರೆ ಆಯಿತು ಸಮಸ್ಯೆ ನಿವಾರಣ ಕೋಹಂ ಎನ್ನುವ ಬದಲಿಗೆ ಸೋಹಂ ಎಂದರೆ ಸಿಗುವುದು ಆನಂದ ಸೋಹಂ ಅಂದರೆ ಅಷ್ಟೇ ಸಾಲದು ಬರಿಯ ಮಾತಿನಿಂದ ಭಾಷೆಯ ಸ್ಥಿತಿಯನ್ನು ಬಿಟ್ಟು ಎದ್ದೇಳು ಓ ನನ್ನ ಮನವೇ ಮಾಸುವ ಅನುಭವದಿಂದ್ರಿಯ ತೃಪ್ತಿಗೆ ಏಕೆ ಹಲಪುತ್ತಿರುವೆ ಮಲ್ಲಿಕಾರ್ಜುನನ ಕೊಲ್ಲುವ ಭಾಷೆಯ ಅಕ್ಕನನ್ನು ಸ್ಮರಿಸು ಸೋಹಮಾಗುವ ಆತ್ಮದ ಸ್ಥಿತಿಯಲ್ಲಿ ಆನಂದವ ಧರಿಸು.